ಚಿನ್ನ, ಓಯ್ ಚಿನ್ನ, ಆಯ್ತಾ ಮೀನ್ ಸಾರು ರೆಡಿ ಆಯ್ತಾ? ನನಗೆ ಗೊತ್ತು, ಘಮ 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 ವಾಸನೆ ಬತ್ತೈತೆ. ಆ ರೆಡಿ ಮಾಡಿದ್ಯಲ್ವಾ? ನನಗೆ ಗೊತ್ತು ಈ ಪ್ಯಾಟೆ ಹುಡುಗಿಯರ ಕತೆ ಎಲ್ಲ ನನಗೆ ಗೊತ್ತು. ಚಿನ್ನದ ಮಲ್ಲಿಗೆ ಹೂವೆ ಬಿಡು ನೀ ಬಿಂಕವ ಚೆಲುವೆ. ನನಗೆ ಗೊತ್ತಿತ್ತು ರೋಡಕ್ಕೆ ಕೇಳಿದ್ರೆ ನಿಂಗೆ ಬೇಜಾರಾಯ್ತದೆ ಅಂತ ಹೇಳ್ಬಿಟ್ಟು, ಅದಕ್ಕೆ ನನಯ್ಯ ಬಂದ್ಬಿಟ್ಟು ಮಂತಕ್ಕೆ ಬಂದಿದ್ದು ನೀನು ಹುಡಿಕೊಂಡು ಮೀನು ಸಾರು ರೆಡಿ ಆಗೈತಾ? ಏನೋ ಘಮ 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 ಅಂತ ವಾಸನೆ ಬತ್ತೈತೆ. ನನಗೆ ಗೊತ್ತು ನಿನಗೂ ಮೀನು ಸಾರು ಅಂದರೆ ಬೋಲಿಷ್ಟ, ಅದಕ್ಕೆ ನನಗೂ ಅದನ್ನೇ ಮಾಡಿಕ್ಕಿರ್ತೀಯ ಅಂತ ಹೇಳ್ಬಿಟ್ಟು. ಸರಿ ಸರಿ, ನಡಿ ನಡಿ, ಘಮ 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 ಅಂತ ಹೇಳ್ಬಿಟ್ಟು ಅಂತೈತೆ, ಒಳಗಡೆ ಕುತ್ಕೊಂಡು ತಿನ್ನನ. ಏಯ್, ನಿನಗೆ ಅಕ್ಕ ತಂಗಿ ಅನ್ನೋರು ಯಾರನ್ನೂ ಇಲ್ವೇನ್ಲ ನಿನಗೆ? ಬಂದ್ಬಿಟ್ಟಿಲಿ ನನ್ನ ಮಂತಾಗ ಬಂದಿದ್ಯಲ್ಲ ನೀನು. ಮಾನ ಮರ್ಯಾದೆ ಬಿಟ್ಬಿಟ್ಟು ನಾನು ಹೇಳಿದ್ದೆ ನಿನಗೆ ಮೀನ್ ಸಾರು ಮಾಡಾಕ್ತೀನಿ ಅಂತ ಹೇಳ್ಬಿಟ್ಟು ಕ್ಯಾರ ಕಿತ್ತೋಗಂಗೆ ಹೊಡೆದ್ಬಿಡ್ತೀನಿ ಅಷ್ಟೇ ನಿಯ ಮಗನೇ. ಯಾವ ಬೇವರ್ಸಿ ಹೇಳಿದ್ದು ನೀನು ಬಾ ಅಂತ ಹೇಳ್ಬಿಟ್ಟು ಇಲ್ಲಿಗೆ? ನಾನೇನೋ ಬಾ ಅಂತ ಹೇಳ್ಬಿಟ್ಟು ಕರೆದಿದ್ನಾ? ಏಯ್, ಏನೋ ಮನೆ ಹತ್ರ ಬಂದ್ಬಿಟ್ಟು ಮೀನ್ ಸಾರು ಗಿನ್ ಸಾರು ಅಂತ ಮಾತಾಡ್ತಾ ಇದೀಯಾ? ಏನೋ ಸಮಾಚಾರ? ಅದು ಇವರೇನೇನೆ ನನಗೆ ಮೀನ್ ಸಾರು ಮಾಡ್ತೀನಿ ರಾತ್ರಿಗೆ ಮಂತಕ್ಕೆ ಬಾ ಅಂತ ಹೇಳಿದ್ರ, ಅದಕ್ಕೆ ನೆನೆಯ ಮಂತಕ್ಕೆ ಬಂದೆ. ಮೀನ್ ಸಾರು ಆಯ್ತಾ ಅಂತ ಕೇಳ್ತಾ ಇದ್ದೆ. ಅಯ್ಯೋ ಅಯ್ಯೋ ಅಯ್ಯೋ, ನಿನ್ ಮನ್ ಕೈಯಾಗ ಹೋಗ. ನಾನೇನ ಮಂತಕ್ ಬಾ ಅಂತ ಹೇಳಿದ್ನ? ಬೇಕುಪ್ ನನ್ ಮಗನೇ. ಏನ ಬೊಗಳ್ತಾ ಇದ್ಯಾ? ನ್ಯಾಯವಾಗಿ ನಾಲ್ಗೆ ಕರೆಕ್ಟ್ ಇಟ್ಕೊಂಡು ಮಾತಾಡು ಮಗನೇ. ನನ್ನ ಹತ್ರ ಸುಳ್ಳು ಪಳ್ಳು ಏನಾರ ಬಂತೋ ಬಾಯಿಗೆ ಅಲ್ಲೇ ಸಿಗೋ ತೋರಣ ಕಟ್ಬಿಡ್ತೀನಿ ಅಷ್ಟೇನಿಯ. ನಿಜ ಬೊಗಳು. ಹೇಳಿದ್ನಲ್ಲ, ಇವರೇನೇನಿಯ ಬಾ ಅಂತ ಹೇಳ್ಬಿಟ್ಟು ಕರೆದ್ರು, ಅದಕ್ಕೆ ನೆನೆಯ ಸರಿ ಆಯ್ತು ಅಂತ ಹೇಳ್ಬಿಟ್ಟು ಮೀನ್ ಸಾರು ತಿನ್ನಕ್ಕೆ ಅಂತ ಬಂದೆ. ನೀವು ಮೀನ್ ಸಾರು ತಿನ್ನಕ್ಕೆ ಅಂತ ಬಂದ್ರಾ? ಬನ್ನಿ ಜೊತೆಗೆ ತಿನ್ನನ. ಅಲ್ಕ ನನ್ನ ಮಗನೇ. ಏಯ್, ನನ್ಗೆ ಯಾಕ್ಲ ಹೊಡಿತಾ ಇದ್ಯಾ ನೀನು? ಅವಳು ಗಂಡ ಕಣಲೆ, ನಾನು ಗಂಡನ ಮುಂದೆನೆ ಜೊತೆಗೆ ಬಾ ಮೀನ್ ಸಾರು ತಿನ್ನನ ಅಂತ ಹೇಳ್ತಾ ಇದ್ಯಾ? ಅಯ್ಯಪ್ಪ, ಅಯ್ಯೋ ನಿಮ್ ಹೆಂಡ್ತಿನ ನನಗೆ ಗೊತ್ತಿರ್ಲಿಲ್ಲ ಕಣ್ಣ, ನನಗೆ ಗೊತ್ತಿರ್ಲಿಲ್ಲ. ಕಂಡೋರ್ ಹೆಣ್ಮಕ್ಳು ಅಂದ್ರೆ ನಿನಗೆ ಅಷ್ಟೊಂದು ತಾತ್ಸಾರನಿಲ್ಲ ನಿನಗೆ? ಅವಳು ಪಾಡ್ಗ ಹುಡುಗಿ ಇದ್ರೆ ಬಂದ್ಬಿಟ್ಟು ನೀನು ಮೀನ್ ಸಾರು ಮಾಡು ರಾತ್ರಿಗೆ ಬಾ. ಏನ್ ಅನ್ಕೊಂಡ್ಬಿಟ್ಟಿದ್ಯಾ? ನೀನು ಯಾರು ಅಂತ ನನಗೆ ಗೊತ್ತಿರ್ಲಿಲ್ಲ. ಗೊತ್ತಿದ್ರೆ ಯಾವಾಗೋ ಬಂದ್ಬಿಟ್ಟು ನನ್ನ ಹೆಂಡತಿ ಯಾವಾಗ ಹೇಳಿದ್ಲೋ ಅವಾಗೆ ಬಂದ್ಬಿಟ್ಟು ನಿನಗೆ ಸರಿಯಾಗಿ ವಾನಿಸ್ತಾ ಇದ್ದೆ ಮಗನೇ. ಆದ್ರೆ ನೀನು ಯಾರು ಅಂತ ಗೊತ್ತಿರ್ಲಿಲ್ವಲ್ಲ, ಲೋಫರ್ ನನ್ನ ಮಗ ಮಂತಕ್ಕೆ ಬರಲಿ ಅಂತ ಕಾಯ್ಕೊಂಡಿದ್ದೆ. ಅವಾಗಿಂದನೂ ಅದೇ ಕೆಲಸಕ್ಕೆ ಕಾಯ್ಕೊಂಡಿದ್ದೆ. ಯಾವಾಗ ಗೊತ್ತಿಯ, ಯಾವಾಗ ಮೆಟ್ಟು ತಗೊಂಡು ಹೊಡಿಯೋಣ ನಿನಗೆ ಅಂತ. ಸರಿಯಾದ ಟೈಮ್ಗೆ ಬಂದಿದ್ಯಾ, ಬಾ. ನೀನು ಸರಿಯಾಗಿ ತಗ್ಲಾಕೊಂಡಿದ್ಯಾ ಲೋಫರ್ ನನ್ನ ಮಗನೇ. ಅಯ್ಯೋ ಅಣ್ಣ, ಬಿಟ್ಬಿಡೋಣ. ಅಯ್ಯೋ, ಯಾರು ಗಂಡ ಇಲ್ಲ ಅಂತ ಹೇಳ್ಬಿಟ್ಟು ಸುಮ್ಕೇನೆ ಬಂದ್ಬಿಟ್ಟೆ ಕಣಣ್ಣ. ದಯವಿಟ್ಟು ಬಿಟ್ಬಿಡೋಣ, ಹಿಂಗೆ ಹೊಡಿಬೇಡ ಕಣಣ್ಣ. ಅಯ್ಯಪ್ಪ, ಹಣ ಊರಾಗ 4 ಜನ ನೋಡಿದ್ರೆ ಮಾನ ಮರ್ಯಾದೆ ಹೋಯ್ತದೆ, ಬಿಟ್ಬಿಡೋಣ. ಇದ್ದೂರು ಅನ್ಕೊಳ್ಳೋಣ, ನಾನು ಇದ್ದೂರನು. ಯಾರ ನೋಡಿದ್ರೆ ಏನ್ ಅನ್ಕೊಳಕ್ಕಿಲ್ಲ, ಹೇಳೋಣ. ಏನನ್ಕತ್ತಾರೆ? ಕಂಡೋರ್ ಹೆಂಡ್ತಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಸರಿಯಾಗಿ 4 ಏಟ್ ತಿಂದ ಧರ್ಮದೇಟ್ ತಿಂದ ಅಂತ ಹೇಳ್ಬಿಟ್ಟು ಊರ್ ಜನ ಎಲ್ಲ ಮಾತಾಡ್ತಾರೆ. ಮಾತಾಡೋದಲ್ಲ ಅಲ್ಕ ನನ್ನ ಮಗನೇ. ನಾನೇನೇ ಹೇಳ್ಕೊಬಿಟ್ಟು ಬರ್ತೀನಿ. ಕಂತ್ರಿ ಲೋಫರ್ ನನ್ನ ಮಗನೇ, ಹಿಂಗೆ ಮಾಡಿದ್ಯಾ ನೀನು ಅಂತ ಹೇಳ್ಬಿಟ್ಟು ನಾನೇ ಬೇಕಂತಾನೆ ಹೇಳ್ಕೊಂಬಿಟ್ಟು ಬರ್ತೀನಿ. ನಿನ್ನ ಮಕ್ಕಿಷ್ಟು ಬೆಂಕಿ ಯಾಕ ಲೋಫರ್ ನನ್ನ ಮಗನೇ? ಏನೋ ನನ್ನ ಹೆಂಡ್ತಿನೇ ಬೇಕಿತ್ತ ನಿನಗೆ? ಮೀನ್ ಸಾರು ತಿನ್ಬೇಕಾ ಲೋಫರ್ ನನ್ನ ಮಗನೇ? ಕಟ್ಕೊಂಡಿರೋ ಹೆಂಡ್ತಿ ಜೊತೆ ಸಂಸಾರ ಮಾಡ್ಕೊಂಡು ಕಟ್ಕೊಂಡಿರೋ ಹೆಂಡ್ತಿ ನೋಡ್ಕೊಳಕ್ ಆಗ್ದಿದ್ದಂಗೆ ಕಂಡೋರ್ ಹೆಂಡ್ತಿನ ನೀನು ಸೆಟ್ ಮಾಡ್ಕೊಂಡು ಕಂಡೋರ್ ಹೆಂಡ್ತಿ ಜೊತೆ ನೀನು ಮಲ್ಗಾಕ್ ಬಂದಿದ್ಯಾ ಅಂದ್ರೆ ನೀನು ಎಂತ ಬೇವರ್ಸಿ ನನ್ನ ಮಗ ಹೇಳು. ಇವತ್ತು ನಿನ್ನ ಕೈ ಕಾಲೆಲ್ಲ ಮುರಿದು ತಲೆಗಿರ 4 ಕೂದಲು ಕಿತ್ತು ಬಿಸಾಕಿ ನೀನು ಊರಾಚೆ ಊರ ಹತ್ರ ಊರ್ ಬಾಗ್ಲೈತಲ್ಲ ಅಲ್ಲಿ ನೀನು ಸಿಗೋದು ಬಿಟ್ಟು ತೋರಣ ಕಟ್ಟಲಿಲ್ಲ ಅಂತಂದ್ರೆ ಮಗನೇ, ನನ್ನ ಹೆಸರನ್ನೇ ಬದಲಾಯಿಸ್ಕೊಬಿಡ್ತೀನಿ. ನನ್ನ ಹೆಂಡತಿ ಸವಸಕ್ಕೆ ಬಂದಿದ್ಯಲ್ವಾ, ಇವತ್ತು ನೀನು ಬಿಡಲ್ಲ. ಆಗಿದ್ದೆಲ್ಲ ಆಗಲಿ, ಇವತ್ತು ಏನಾರಾಗಲಿ ನಿನ್ನ ಸಾಯಿಸ್ತೀನಿ. ಯಪ್ಪ ಅಣ್ಣ, ಇನ್ನೊಂದ್ಸಲ ನೀವು ಹೆಂಡತಿ ತಂಟೆಗೆ ಬರಲ್ಲ ಅಣ್ಣ. ದೇವ್ರಣ್ಣೆ ಗೊತ್ತಿರ್ಲಿಲ್ಲ ಅಣ್ಣ ನೀವು ಇದ್ದೀರಾ ಅಂತ ಹೇಳ್ಬಿಟ್ಟು. ಇನ್ನೊಂದ್ಸಲ ನಿಮ್ಮ ಹೆಂಡತಿ ತಂಟೆಗಲ್ಲಣ್ಣ, ಹೆಂಡತಿ ತಂಟೆಗೆ ಹೋಗಲ್ಲ ಕಣ್ಣ. ಬಿಟ್ಬಿಡೋಣ. ಏನೋ ಸುಮ್ಕೇನಿಯ ಪ್ಯಾಟೆ ಹುಡುಗಿ ಅಲ್ವಾ, ಏನೋ ನನ್ನ ಕಣ್ಣು ಓಡಾಡ್ತದಲ್ಲ ಅಂತ ಹೇಳ್ಬಿಟ್ಟು ನಾನು ಹಂಗೆ ಕಾಳಾಕನ ಅಂತ ಹಾಕ್ದೆ ಅಷ್ಟೇ ಕಣ್ಣ. ನನಗೆ ಗೊತ್ತಿರಲಿಲ್ಲ ಕಣ್ಣ ನೀವು ಗಂಡ ನೀವು ಇದ್ದೀರಾ, ಅದೇನೋ ನನಗೆ ಗೊತ್ತಿರಲಿಲ್ಲ ಕಣ್ಣ. ತೆಪ್ಪಾಯ್ತು ಕಣ್ಣ, ನನ್ನ ಕ್ಷಮಿಸ್ಬಿಡು ಕಣ್ಣ, ಕ್ಷಮಿಸ್ಬಿಡು. ನಂದು ತೆಪ್ಪಾಗೋಗ್ಬಿಡ್ತು ಕಣ್ಣ. ದೇವ್ರಣ್ಣೆ ತೆಪ್ಪಾಯ್ತು ಕಣ್ಣ. ಇನ್ನೊಂದು ಇಂಥ ಕೆಲಸ ಮಾಡೋಕ್ಕಿಲ್ಲ, ಬಿಟ್ಬಿಡೋಣ. ಇಲ್ಲ ಕಣ, ಬಿಡಲ್ಲ. ಇವತ್ತು ಮಾತ್ರ ನೀನು ಬಿಡಲ್ಲ. ಹಾಗಿದ್ದಾಗ್ಲಿ ಹೋಗಿದ್ದೋಗ್ಲಿ ಮಗನೇ. ಇವತ್ತು ನೀನು ತಿಥಿ ಮಾಡಲಿಲ್ಲ ಅಂದರೆ ನನ್ನ ಹೆಸರು ಬದಲಾಯಿಸ್ಕೊತೀನಿ ಅಂತ ಹೇಳಿದ್ದೀನಿ ತಾನೆ. ನನ್ನ ಹೆಂಡ್ರು ಸವಸಕ್ಕೆ ಬಂದಿದೆಯಲ್ಲ ಇವತ್ತು ನಿನ್ನ ಕತೆ ಮುಗೀತು ಅಂತಲೇ ನೀನು ಅನ್ಕೊಬಿಡು ಮಗನೇ. ನಿನ್ನ ಕತೆನೇ ನೀ ಮುಗೀತು ಅಂತ ಅನ್ಕೊಬಿಡು. ಯಪ್ಪ, ಅಯ್ಯೋ ಅಣ್ಣ, ನನಗೆ ಶುಗರ್ ಕಾಯಿಲೆ ಐತಣ್ಣ. ಶಾನೆ ಗಾಯ ಆದರೆ ವಾಸಿ ಆಗೋದನ್ನೂ ಕಷ್ಟ ಕಣಣ್ಣ. ಶಾನೆ ಆಗೋಗ್ಬಿಟ್ರೆ ಆಗಕ್ಕಿಲ್ಲ. ತೆಪ್ಪಾಯ್ತು ಕಣ್ಣ, ನನ್ನ ಬಿಟ್ಬಿಡೋಣ. ಕೈಯೆಲ್ಲ ಕಾಲು ಅಂತ ತಿಳ್ಕೊತೀನಿ. ದಯವಿಟ್ಟು ಬಿಟ್ಬಿಡೋಣ, ನನ್ನ ಬಿಟ್ಬಿಡೋಣ. ಇದು ನೀನು ಹೊಡಿತಾವನಲ್ಲ ಇವನು.
ಇದ್ಯಾಕಮ್ಮಿ ಹಿಂಗ್ ಹೊಡಿತಾನಲ್ಲ ನಿನ್ ಗಂಡ ಇವ್ನ ಹಿಡ್ಕೊಂಡು. ಪದಕ ಪದಕ ನನ್ ಬುಡಿಸ್ಬಿಡ್ ಪದಕ, ನಿನ್ ಕೈ ಮುಗಿತೀನಿ ನನ್ ಬುಡ್ಸಕ್ ಹೇಳಕ್ಕ. ಏನೋ ಹೇಳ್ತಿನ್ನ ಕೆಲಸ ಮಾಡ್ಬಿಟ್ಟೆ, ಹಿಡ್ಕೊಂಡು ಹೊಡಿತಾವ್ರೆ. ನೀನ್ ಹೇಳಿದ್ರೆ ಬಿಡ್ತಾನೆ ಅಂತ ಅನ್ನಿಸ್ತದೆ. ಒಂದೇ ಒಂದ್ ಕಿತ ಬಿಟ್ಬಿಡು ಅಂತ ಹೇಳಕ್ಕ ಪ್ಲೀಸ್, ಒಂದೇ ಒಂದ್ ಕಿತ ಹೇಳಕ್ಕ. ಒಡೆದ್ ಸಾಯಿಸ್ಬಿಡ್ತಾನೆ, ಮೊದ್ಲೇ ಶುಗರ್ ಐತೆ, ಆಮೇಕಿಂದ ಮೇಲಾಗೋದೂ ಇಲ್ಲ. ಹೇಳಕ್ಕ. ಈ ನನ್ನ ಮಗ ನಾನು ನಡ್ಕೊಂಡು ಹೋಯ್ತಾ ಇದ್ರೆ ದಾರಿನಾಗ ಪದಕ ನಡ್ಕೊಂಡು ಹೋಯ್ತಾ ಇದ್ದೀನಿ, ಬಂದ್ಬಿಟ್ಟು ನನಗೇನೆಯ ಬತ್ತೀಯಾ ರಾತ್ರಿಗೆ, ಅದು ತಗೊಬಿಟ್ಟು ಬತ್ತೀಯಾ, ಇದು ತಗೊಬಿಟ್ಟು ಬತ್ತೀಯಾ, ಏನು ತಗೊಬಿಟ್ಟು ಬತ್ತೀಯಾ, ಹಂಗೆ ಹಿಂಗೆ ಮೀನು ಸಾರು ಮಾಡ್ತೀಯಾ, ನಾನು ನಿನಗೋಸ್ಕರ ಬತ್ತೀನಿ ರಾತ್ರಿಗೆ. ಹಾಂ, ನಿನ್ನ ಪ್ಯಾಟೆ ಹೇಳಲ್ವ ನಿನಗೆ ಏನಿರ್ತದೆ ಹೇಳಿ, ನಿನಗೆ ಇವೆಲ್ಲ ಮಾಮೂಲಿ ಆಗಿರ್ತದೆ ನಿನಗೆ. ನೀನು ಹಂಗೆ ನೀನು ಹಿಂಗೆ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಹೆಂಗೆ ಸಿಕ್ಕರೆ ಹಂಗೇನೇ ಮಾತಾಡ್ಬಿಟ್ಟ ಕಣಕ್ಕ. ಯಾಕೋ ಸಿಕ್ಕಾಪಟ್ಟೆ ನನಗೂ ಬೇಜಾರಾಯಿತು, ಏನಪ್ಪ ಹಿಂಗೆಲ್ಲ ಮಾತಾಡ್ತಾವನಲ್ಲ ಅಂತ ಹೇಳ್ಬಿಟ್ಟು. ಆದರೂ ಅವ್ನು ಬರಲ್ಲ ಬಿಡು ಅಂತ ಧೈರ್ಯವಾಗಿದ್ದೆ. ಈಗ ನೋಡಿದ್ರೆ ಕೊಂತ್ರಿ ನನ್ನ ಮಗ ಮಂತಕ್ಕೇನೆ ಹುಡಿಕೊಬಿಟ್ಟು ಬಂದವನಿ. ಮೀನು ಸಾರು ಮೀನು ಸಾರು ಮೀನು ಸಾರು ಅಂತ ಜೋರಾಗಿ ಕೂಗ್ತಾ ಇದ್ದ. ಇವ್ರು ಹೆಂಗೋ ಇಲ್ಲೇ ಇದ್ರಲ್ವಾ ಮನೆ ಹತ್ರ ನೆನೆಯ, ಅದಕ್ಕೆ ಹಿಡ್ಕೊಂಡು ಸರಿಯಾಗೇನೆ ಹೊಡಿತಾವ್ರೆ. ಹೊಡೆದ್ರು ಹೊಡಿಲಿ ಅಂತ ಹೇಳ್ಬಿಟ್ಟು ನಾನು ಸುಮ್ಕ ಹೋಗ್ಬಿಟ್ಟಿದ್ದೀನಿ. ನಾಚುಗೇಡ್ ನನ್ನ ಮಗನೇ, ಚಿಂದಂತ ಎಂಟಿನ ಕರ್ಕೊಂಡು ಹೋಗ್ಬಿಟ್ಟು ತವ್ರ ಮನೆಗೆ ಬಿಟ್ಬಿಟ್ಟು ಇಲ್ಲಿ ಬಂದು ಮೊಂಟಿನ ಕೆಲಸ ಮಾಡ್ತಾ ಇದೆಯಾ ಲೋಪರ್ ನನ್ನ ಮಗನೇ. ಇವ್ನು ಗೆಳ್ಕೊಂಡು ಹೋಗ್ಬಿಟ್ಟು ಊರಾಚೆ ಬಿಸಾಕ್ಬಿಡ್ಬಾ ಇವನ, ಬಿದ್ದಿರ್ಲಿ ನನ್ನ ಮಗ. ಏನ್ ದೌಲತ್ ಮಾಡ್ತಾ ನೋಡಿ ಕಂಡೋರ್ ಹೆಣ್ಮಕ್ಳು ಅಂದ್ರೆ ಇವನ್ಗೆ ಹಂಗೇನೆನಿಯ. ಎದ್ದೊಳ್ಳಮ್ಮ ಯಾಕೆ ಐತೆ ಎದ್ದೊಳು. ರೋಡಾಗೆಲ್ಲ ನಿನಗೆ ನಾಯಿ ಹೊಡೆದಂಗೆ ಹೊಡಿಕೊಂಡು ಸರಿಯಾಗಿ ರೂಪ್ಕೊಂಡು ಹೋಯ್ತೀನಿ. ನನ್ನ ಹೆಂಡತಿ ತಂಟೆಗೆ ಬಂದಿದ್ಯಲ್ವ ನೀನು? ಅಪ್ಪ ಈಗಲೇ ಹೊಂಟೋಯ್ತೀನಿ. ಯಾಕ್ಲಾ ನೀನ್ ಹೆಂಡ್ತಿನವನು ಬತ್ತೀನಿ ಬಾ ಅಂತ ಹೇಳ್ಬಿಟ್ಟು ಕರ್ದಿದ್ದಕ್ಕೆ ನೀವು ಉರ್ದೋಯ್ತಾ? ಮತ್ತೆ ಉರಿದಿದ್ದಂಗಿರ್ತದ? ಅದೇ ಲೋಪರ್ ನನ್ನ ಮಗನೇ, ನೀನು ಕಂಡೋರ್ ಹೆಂಡತಿಗಳಿಂದೆಲ್ಲ ಹೋಯ್ತಿಯಲ್ಲ, ಕಂಡೋರ್ ಹೆಣ್ಮಕ್ಳನ್ನೆಲ್ಲ ಓಡಿಸ್ಕೊಂಡು ಹೋಯ್ತಿಯಲ್ಲ, ಕೈ ಕೊಡ್ತಿಯಲ್ಲ, ಆವಾಗ ನಿನ್ಗೆ ಏನು ಅನ್ನಿಸ್ಲಿಲ್ವ ನಿನ್ಗೆ? ಈಗ ನೀನ್ ಹೆಂಡ್ತಿನವನು ಯಾವನೋ ಬಂದು ಕರ್ದಿದ್ದಕ್ಕೆ ನಿಂಗೆ ಅನ್ಸಿರ್ಬೇಕಾರೆ, ನೀನ್ ಕಂಡೋರ್ ಹೆಂಡ್ರುಗಳ್ನೆಲ್ಲನೂ ಎತ್ತಾಕೊಂಡು ಕರ್ಕೊಂಡು ಓಡೋಗ್ಬಿಟ್ಟು ಬಳಸ್ಕೊಂಡು ನೀನ್ ಬಿಟ್ಬಿಡ್ತಿಯಲ್ಲ. ಲೆಕ್ಕ ಹಾಕು. ಅವ್ರ ಮನೆ ಸಂಸಾರಕ್ಕೆ ಏನಾಗಿರ್ಬೇಡ, ಅವ್ರ ಗಂಡುಗಳಿಗೆ ನೋವು ಎಷ್ಟಾಗಿರ್ಬೇಡ, ಅವ್ರ ಅತ್ತೆಗೆ ಎಷ್ಟು ನೋವಾಗಿರ್ಬೇಡ. ನಿನಗಾದ್ರೆ ನೋವು, ಕಂಡರ್ಗಾದ್ರೆ ಆಟನಾ? ನಿನ್ ಜನ್ಮಕ್ಕಿಷ್ಟು ಎಲ್ಲಾರನ್ನೂ ನಿಂತರ ನೋಡತ್ ಕಲಿ. ಈಗ ಅವ್ನ ಹಿಡ್ಕೊಂಡು ಹೊಡೆದೆ ಮತ್ತೆ ಇವಾಗ ನಿನ್ನ ಎಷ್ಟು ಜನ ಹಿಡ್ಕೊಂಡು ಹೊಡಿಬೇಕು ಹೇಳು? ಎಷ್ಟು ಜನ ಹೆಣ್ಮಕ್ಳು ಜೀವನದಾಗ ಹಿಂಗೆ ನೀ ಆಟ ಆಡಿದ್ಯಾ ನೀನು? ಬಿಡ್ಪದಕ್ಕ, ಇವ್ನಿಗೆ ಎಷ್ಟು ಹೇಳಿದ್ರು ಅಷ್ಟೇನೇನಿಯ. ಇಂಥ ನನ್ನ ಮಕ್ಳಿಗೆಲ್ಲ ಹೇಳಿ ಏನು ಪ್ರಯೋಜನ ಇಲ್ಲ. ನಾಲಾಯಕ್ ನನ್ನ ಮಕ್ಳು, ಹೇಳೋದಕ್ಕಿನ್ನ ಬಾಯಿ ಮುಚ್ಕೊಂಡು ಸುಮ್ಕಿರೋದೇನೇನಿಯ ಎಷ್ಟೋ ವಾಸಿ. ಇವ್ನು ನೋಡಿದ್ರೆ ನನ್ಗಂತೂ ಮೈಯೆಲ್ಲ ಹಂಗೇನಿಯ ಉರ್ದೋಯ್ತದ ನನ್ಗಂತೂ. ಇವನಿಂದನೇ ಇವತ್ತು 4 ಜನನ ಚೀತು ಅಲ್ಲಿಗೆ ಬರ್ತೀಯ ಇಲ್ಲಿಗೆ ಬರ್ತೀಯ ಅಂತ ಹೇಳ್ಬಿಟ್ಟು ಎಲ್ಲ ಕರಿತಾವ್ರೆ ಅಂತಂದ್ರೆ ಅದೆಲ್ಲ ಇವನಿಂದನೇನಿಯ. ಈಗ ಅರ್ಥ ಆಯ್ತೈತೆ ನನ್ಗೂನುವೆ. ಈಗ ಅರ್ಥ ಮಾಡ್ಕೊಂಡು ಏನ್ಲ ಮಾಡ್ತೀಯಾ? ಎಲ್ಲ ಕಳ್ಕೊಂಡ್ಮೇಲೆ ಅವನಿಗೂ ನಿನಗೂ ಇನ್ನೇನು ವ್ಯತ್ಯಾಸ ಐತೆ? ಅವ್ನು ನಿನ್ನೆಂಟಿನ ಕರ್ದ, ನೀನ್ ಬೇರೆ ಹೆಂಡತಿಗಳನ್ನ ಕರಿತೀಯ ಅಷ್ಟೇನೇನಿಯ. ತಿದ್ಕೊಂಡು ಓದಿ ಯಾವಾಗ ಬುದ್ಧಿ ಕಲ್ತ್ಕೊಂಡು ಜೀವನ ಮಾಡ್ತಿರೋ ಈಗಿನ ಕಾಲದ ಇಕ್ಳುಗಳಿಗಂತೂ ಹೇಳಕ್ಕಾಗಕ್ಕಿಲ್ಲ. ಅದು ಅಕ್ಕ, ಏನಾರ ಮಾಡ್ಕೊಂಡು ಸಾಯಿ. ಇನ್ನು ಮುಂದೆ ಆದ್ರೂ ಹೆಂಡ್ತಿನ ಎಲ್ಲ ಅಂತ ಹೇಳ್ಬಿಟ್ಟು ತಗ್ಗಿ ಬೊಗ್ಗಿ ನಡೆಯೋದ್ ಕಲ್ತ್ಕ. ಕಂಡರೇನ್ ತಿರುತ್ತದೆ, ಎಷ್ಟು ದಿನ ಹೋದ್ರೂ ಮೆಟ್ನಾಗ ಹೊಡೆದು ಕಳ್ಸೋದೇನೇನಿಯ. ಯಾರು ಶಾಶ್ವತವಾಗಿರಕ್ಕಿಲ್ಲ ನಿನ್ ಜೊತೆ ಲೋಪರ್ ನನ್ನ ಮಗನೇ.